ಇಡೀ ಬೆಂಗಳೂರೇ ಕಾಣಿಸುತ್ತೆ. ನಾನು ಬುಕ್ಸ್ ಓದೋದಕ್ಕೆ ಈ ಜಾಗವನ್ನು ಹೆಚ್ಚು ಆಯ್ಕೆ ಮಾಡ್ತೀನಿ. ಮುಸಂಜೆ ಮಾತು ಸಿನಿಮಾದಲ್ಲಿ ಅವ್ರ ಸ್ಟುಡಿಯೋ ಹೇಗಿರುತ್ತಲ್ಲ, ಪ್ರೀತಿ ಮಾತು ಕಾರ್ಯಕ್ರಮವನ್ನು ಅಲ್ಲಿಗೆ ನಿಲ್ಲಿಸಬೇಕಾಯಿತು. ಬಟ್ ಇಟ್ಸ್ ಓಕೆ, ಏನಾಗಬೇಕು ಅದಾಗುತ್ತೆ. ಹಲೋ, ವೆಲ್ಕಮ್ ಟು ಮೈ ಲಾಗ್. ಆ್ಯಕ್ಚುಲಿ ನಾನು ಫುಲ್ ರೂಮ್ ತೋರಿಸೋಣ ಅಂತ ಅಂದ್ಕೊಂಡೆ, ಬಟ್ ಇಟ್ಸ್ ಓಕೆ, ಇನ್ನೊಮ್ಮೆ ತೋರಿಸ್ತೀನಿ. ಆ್ಯಕ್ಚುಲಿ ನಾನು ಮಾತಾಡಬೇಕು ಅಂತ ಅಂದ್ಕೊಂಡಿದ್ದು ನಮ್ಮ ಆಫೀಸ್ ಟಾಪ್ ಫ್ಲೋರ್ಗೆ ಹೋಗಿ, ಓಕೆ, ಅಲ್ಲಿ ಒಂದು ಟಾಪ್ ಕನಸಿನ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡೆ. ಈಗ ರೂಮ್ ಕ್ಲೋಸ್ ಮಾಡೋಣ, ಆಫೀಸ್ ಡೋರ್ ಕ್ಲೋಸ್ ಮಾಡಿ ನಿಮ್ಮನ್ನು ಅಲ್ಲಿ ಕರ್ಕೊಂಡು ಹೋಗ್ತೀನಿ ಒಂದು ಮಿನಿಟ್. ಆ್ಯಕ್ಚುಲಿ ಚೆನ್ನಾಗಿದೆ ವೆದರ್. ಇಟ್ಸ್ ಓಕೆ, ಟಾಪ್ ಫ್ಲೋರ್ಗೆ ಹೋಗೋಣ. ವಿಲ್ ಗೋ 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 ಗೋ. ಏನಂದರೆ ಮಳೆ ಬರೋಂಗಾಗಿದೆ ಸ್ವಲ್ಪ, ಆಗಲೇ ಸ್ವಲ್ಪ ಬಂದು ಹೋಯಿತು. ನಾನು ಬುಕ್ಸ್ ಓದೋದಕ್ಕೆ ಈ ಜಾಗವನ್ನು ಹೆಚ್ಚು ಆಯ್ಕೆ ಮಾಡ್ತೀನಿ. ಆಫೀಸಲ್ಲಿ ಕೂತ್ಕೊಳಲ್ಲ, ತೋರಿಸ್ತೀನಿ ರೀ. ಓಕೆ, ಎಸ್, ಇಡೀ ಬೆಂಗಳೂರೇ ಕಾಣಿಸುತ್ತೆ. ನಿಮಗೊಮ್ಮೆ ಆ ವ್ಯೂ ತೋರಿಸ್ತೀನಿ ನೋಡಿ, ಎಷ್ಟು ಚೆನ್ನಾಗಿದೆಯಲ್ಲ. ಇಲ್ಲಿಂದ ಎಷ್ಟು ಅದ್ಭುತವಾಗಿ ಪ್ರಕೃತಿ ಸೌಂದರ್ಯವನ್ನು ಸವಿಯೋಕೆ ಒಳ್ಳೆ ಜಾಗ. ಓಕೆ, ಇಲ್ಲಿ ಇಷ್ಟೊತ್ತಾದರೆ ತುಂಬ ಹುಡುಗರು ಈಗ ಸ್ಕೂಲ್ ಬೇರೆ ಇಲ್ವಲ್ಲ, ಗಾಳಿಪಟ ಆರಿಸ್ತಾ ನಿಂತ್ಕೊಂಡಿರ್ತಾರೆ. ಇಲ್ಲಿಂದ ಕಾಣುತ್ತೆ ತುಂಬ ಚೆನ್ನಾಗದೆಲ್ಲ. ಓಕೆ, ಫೈನ್. ಆ್ಯಕ್ಚುಲಿ ಇದೆಲ್ಲ ಬೆಂಗಳೂರಲ್ಲಿ ಕಾಮನ್. ಇಟ್ ಮೀನ್ಸ್ ಬೆಂಗಳೂರನ್ನು ನೀವು ಸುತ್ತುವರೆದೇ ನೋಡಬೇಕು ಅಂತೇನಿಲ್ಲ. ಈ ವ್ಯೂವಲ್ಲಿ ಅಥವಾ ಅಂದರೆ ನನ್ನ ಕನಸಿನ ಬಗ್ಗೆ ಹೇಳಿದೆ ನಿಮಗೆ, ಓಕೆ, ಬರಬೇಕಾದ್ರೆ. ಅದರ ಅರ್ಥ ನೀವು ಮುಸಂಜೆ ಮಾತು ಸಿನಿಮಾ ನೋಡಿದ್ದೀರಾ ಅಂದ್ಕೊಳ್ತೀನಿ. ಮುಸಂಜೆ ಮಾತು ಸಿನಿಮಾದಲ್ಲಿ ಅವ್ರ ಸ್ಟುಡಿಯೋ ಹೇಗಿರುತ್ತಲ್ಲ, ನೈಟ್ ಆಗಿರುತ್ತೆ, ನೈಟ್ ವೆದರ್, ಒಂದು ಮಾಡಿ ಮೇಲೆ ಒಂದು ಆಫೀಸ್ ಇರುತ್ತೆ, ಆಫೀಸ್ಗೆ ಕ್ಯಾಮ್ರಾ ಇಟ್ಟರೆ ಗಾಡಿಗಳು ಓಡಾಡೋದು ಎಲ್ಲವೂ ಕಾಣ್ತಾ ಇರುತ್ತೆ. ಓಕೆ, ಆ ಥರ ನಾನು ಎಲ್ಲಿ ಕನಸು ಕಂಡೆ ಅಂದರೆ ಪ್ರೀತಿ ಮಾತು ಕಾರ್ಯಕ್ರಮ ಶುರು ಮಾಡಿದ್ದೆ, ನೀವು ನೋಡಿರ್ತೀರಾ ಅಂದ್ಕೊಳ್ತೀನಿ. ಕೆಲವಾರು ಕಾರಣಗಳಿಂದ ನಿಂತಿದೆ, ಬಟ್ ಮತ್ತೆ ಶುರು ಮಾಡ್ತೀನಿ. ಓಕೆ, ಸ್ವಲ್ಪ ಯೋಜನೆಗಳಲ್ಲಿ ವ್ಯತ್ಯಾಸ ಆಯಿತು, ಹಾಗಾಗಿ ಕ್ಯಾಮ್ರಾ ಹೊರಟೋಯಿತು. ಆ ಪ್ರೀತಿ ಮಾತು ಕಾರ್ಯಕ್ರಮವನ್ನು ಅಲ್ಲಿಗೆ ನಿಲ್ಲಿಸಬೇಕಾಯಿತು. ಮತ್ತೆ ಶುರು ಮಾಡೋ ಪ್ರಯತ್ನ ಮಾಡ್ತೀನಿ, ಬಟ್ ಒಂದು ದಿವಸ ಮತ್ತೆ ಮಾಡ್ತೀನಿ. ಆ ಕಾರ್ಯಕ್ರಮದಿಂದ ಎಷ್ಟು ನನಗೊಂದು ತೃಪ್ತಿ ಇತ್ತು ಅಂದರೆ, ಆ್ಯಕ್ಚುಲಿ ನಾನು ಮಾಡಿದಂಥ ಕಾನ್ಸೆಪ್ಟ್ಗಳಲ್ಲಿ ಮನಸ್ಸಿನ ಮಾತು ಬಿಟ್ಟರೆ ಪ್ರೀತಿ ಮಾತು ನನಗೆ ಭಾಳ ಇಷ್ಟ. ಬಟ್ ಇಟ್ಸ್ ಓಕೆ, ಏನಾಗಬೇಕು ಅದಾಗುತ್ತೆ. ಕೆಲವೊಮ್ಮೆ ಎಲ್ಲವೂ ನಾವು ಹೊಂದ್ಕೊಂಡಂಗೆ ಆಗಲ್ವಲ್ಲ, ರೈಟ್. ಮತ್ತೆ ಪ್ರೀತಿ ಮಾತು ಕಾರ್ಯಕ್ರಮ ಶುರು ಮಾಡ್ತೀನಿ. ಅದಕ್ಕೆ ಯಾವ್ದಾದ್ರು ಸ್ಟುಡಿಯೋ ನಾನು ಇಷ್ಟಪಟ್ಟಿದ್ದೆ ಗೊತ್ತಾ, ನೀವು ಮುಸಂಜೆ ಮಾತು ಸಿನಿಮಾ ನೋಡಿದ್ರೆ ಆ ಒಂದು ಸುದೀಪ್ ಸರ್ ಮಾತಾಡ್ತಾ ಆ ಸ್ಟುಡಿಯೋನ ಹಂಗೆ ಕ್ಯಾಮ್ರಾದಲ್ಲಿ ತೋರಿಸ್ದಾಗ ಹಿಂದ್ಗಡೆ ಆ ಗಾಡಿಗಳು ಹೋಗ್ತಾ ಇರುತ್ತೆ, ನೈಟ್ ಆಗಿರುತ್ತೆ, ಯಾರೋ ಫೋನ್ ಮಾಡಿ ಮಾತಾಡ್ತಾರೆ, ಆ ಮೈಕ್ ಮುಂದೆ ಸುದೀಪ್ ಸರ್ ನಿಂತಿರ್ತಾರೆ, ಏನು ಅದ್ಭುತವಾದ ವೆದರ್ ಅಲ್ಲ ಅದು. ಅದು ಆ್ಯಕ್ಚುಲಿ ನನ್ನ ಕನಸು, ಬಟ್ ಹಾಗೆ ಮಾಡೋಕ್ಕಾಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಡೆಫಿನೆಟ್ಲಿ ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಈ ಜಾಗಕ್ಕೆ ಬಂದರೆ ಪ್ರತಿದಿನ ಸಂಜೆ 4 ಗಂಟೆಯಿಂದ 6 ಗಂಟೆವರೆಗೂ ನಾನು ಬುಕ್ಸ್ ಓದೋದಕ್ಕೆ, ಇದೊಂದು ಪ್ರಶಾಂತವಾದ ಜಾಗ, ಇಲ್ಲಿ ಓಡಾಡಿಕೊಂಡು ಬುಕ್ಸ್ ಓದೋದು. ಹೌದು, ಇಲ್ಲಿ ಗಾಡಿಗಳು ಸೌಂಡು ಅದೆಲ್ಲ ಜಾಸ್ತಿ ಇರುತ್ತೆ, ಬಟ್ ನೀನು ಓದಬೇಕು ಅಂತಲೇ ಬಂದಿರೋದ್ರಿಂದ ಅದನ್ನು ಆ ಕಡೆ ಅಷ್ಟೇ ನಮ್ಮ ಗಮನ ಇರುತ್ತೆ. ಓಕೆ, ಆ್ಯಂಡ್ ಇದು ನಮ್ಮ ಟಾಪ್ ಫ್ಲೋರ್ ತೋರಿಸ್ಬೇಕು ಅಂತ ಅಂದ್ಕೊಂಡೆ. ಆ್ಯಕ್ಚುಲಿ ನಾನು ಇಲ್ಲಿ ಬಾಡಿಗೆಗಿರೋದು, ನನ್ನ ಆಫೀಸು ಬಾಡಿಗೆ ಇರೋದು, ಆ್ಯಂಡ್ ನನಗೆ ಭಾಳ ಇಷ್ಟವಾದಂತಹ ಜಾಗ ಕೂಡ. ಓಕೆ, ಇನ್ನೇನು, ಇವತ್ತು ನಾನು ಒಂದು ಒಳ್ಳೆ ಲಾಗ್ ಮಾಡಬೇಕು. ಸಿಟಿಗೆ ಹೋಗಿ ಹೂ ಮಾರೋರು, ಪಾನಿಪುರಿ ಮಾರೋರು, ಅಲ್ಲಿ ಒಂದು ತಿನ್ನು ಊಟಕ್ಕೆ ಬೇಡೋರು, ಇವ್ರನ್ನೆಲ್ಲ ಒಮ್ಮೆ ಮಾತಾಡಿಸ್ಬೇಕು ಅಂತ ಆಸೆ ಇತ್ತು. ಬಟ್ ಆ್ಯಕ್ಚುಲಿ ನನ್ನ ಗಾಡಿಯನ್ನು ಸರ್ವಿಸ್ ಬಿಟ್ಟಿದ್ದೀವಿ, ಹಾಗೆ ಸಿಟಿ ಒಳಗಡೆ ಹೋಗೋಕ್ಕಾಗಲಿಲ್ಲ. ಸೊ ಇಲ್ಲಿ ಏನಾದರೂ ಲಾಗ್ ಮಾಡೋಣ ಅಂತ ಇಲ್ಲಿಗೆ ಬಂದೆ. ನೀವು ಕಮೆಂಟ್ ಬಾಕ್ಸಲ್ಲಿ ಹಾಕಿ ಯಾವ ರೀತಿ ಲಾಗ್ಗಳು ನಿಮಗೆ ಇಷ್ಟ ಅಂತ. ಆ್ಯಕ್ಚುಲಿ ದಿಸ್ ವಾಸ್ ದ ಬೆಸ್ಟ್ ವೆದರ್ ನನಗನ್ಸೋ ಹಾಗೆ.
ತುಂಬ ಮಜಾ ಕೊಡುತ್ತೆ ಈ ಥರ. ಯಾಕಂದರೆ ಮೋಟಿವೇಶನ್ ಹೊರತಾಗಿಯೂ ನೀವೊಂದು ಅಂದರೆ ಸೆಕೆಂಡ್ ಚಾನಲ್ಗೆ ಬಹುಶಃ ನನಗದು ತುಂಬ ಈಸಿ ಆಯಿತು ಮತ್ತು ಇಷ್ಟ ಆಯಿತು ಕೂಡ. ಸೊ ಲಾಗ್ಸ್ ಬಹಳ ಅದ್ಭುತವಾಗಿ ಬರಬೇಕು, ಲಾಗ್ಸಲ್ಲೂ ಏನೋ ಒಂದು ವಿಷಯ ಇರಬೇಕು ಅನ್ನೋದು ನನ್ನ ಆಸೆ. ಸೊ ಜಸ್ಟ್ ಕಮೆಂಟ್ ಇಟ್, ನಾನು ಅದನ್ನು ಮಾಡೋ ಪ್ರಯತ್ನ ಮಾಡ್ತೀನಿ. ನೋಡಿದ್ರಲ್ಲ ಆ್ಯಕ್ಚುಲಿ ನಮಗೆ ತೋರಿಸಿ ಮತ್ತೆ ನೋಡೋಣ, ಕರೆಕ್ಟಾಗಿ ನೋಡ್ಕೊಳ್ಳಿ. ಮನೆ ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂದರೆ ಇಷ್ಟೊತ್ತಾಗಿ ಇಲ್ಲಿಗೆ ಬಂದರೆ ಎಷ್ಟೊಂದು ಪಕ್ಷಿಗಳು ಸಿಗ್ತವೆ. ಆ್ಯಂಡ್ ಇವತ್ತು ಕಡಿಮೆ, ಇವತ್ತು ಯಾರು ಗಾಳಿಪಟ ಹಾರಿಸ್ತಾ ಇಲ್ಲ. ಆ್ಯಂಡ್ ಇಲ್ಲಿ ಬುಕ್ಸ್ ಓದೋಕ್ಕೆ ಅಂತ ಇದು ಹಿಂಗೆ ಆಯ್ಕೆ ಮಾಡಿಕೊಡುವಂತ ಜಾಗ. ಎನಿವೆ ಮತ್ತೆ ಆಫ್ ಓಕೆ, ಯಾ ಮತ್ತೆ ಕರ್ಕೊಂಡು ಹೋಗ್ತೀನಿ ಬನ್ನಿ. ನೀವು ಕಮೆಂಟ್ ಮಾಡಬೇಕು ಯಾವ್ಯಾವ ರೀತಿ ನಿಮಗೆ ಲಾಂಗ್ಸ್ ನೋಡೋಕೆ ಇಷ್ಟ ಅಂತ. ಓಕೆ ಲೆಟ್ಸ್ ಟ್ರೈ. ಒಂದು ದಿನ ಫುಲ್ ಆಫೀಸ್ ತೋರಿಸ್ಬೇಕು ಅಂತ ಆಸೆ, ತೋರಿಸ್ತೀನಿ ಒಂದು ದಿನ. ನಾನು ಹೇಳ್ತಾ ಇರೋದಿಷ್ಟೇ ಒಟ್ಟಾರೆಯಾಗಿ, ನಿಮ್ಮನ್ನು ಆಚೆ ಜಗತ್ತು ಹೇಗಾದರೂ ಗುರುತಿಸಲಿ, ಸೋಮೇರಿ ಇರಲಿ, ಭಾಳ ಅದ್ಭುತ ಅನ್ನಲಿ, ಜ್ಞಾನಿ ಇರಲಿ, ಏನಾದರೂ ಅನ್ನಲಿ, ನಿಮ್ಮೊಳಗಿರೋ ಆ ಒಂದು ಕ್ರಿಯೇಟಿವಿಟಿನ ಬಿಟ್ಕೊಡ್ಬೇಡಿ ಯಾವುದೇ ಕಾರಣಕ್ಕೂ. ಓಕೆ ಸೊ ಮತ್ತೆ ಸಿಗೋಣ, ಮತ್ತೆ ಮತ್ತೊಂದು ಲಾಗಲ್ಲಿ ಸಿಗ್ತೀನಿ. ಆ್ಯಂಡ್ ಒಳ್ಳೊಳ್ಳೆ ಲಾಗ್ ಮಾಡಬೇಕು ಅಂತ ಆಸೆ ಮಾಡ್ತೀನಿ. ಸಿ ಯು ಸೂನ್, ಮತ್ತೆ ಭೇಟಿಯಾಗೋಣ.